ವೀಕ್ಷಕರೆ ನಮಸ್ಕಾರ. ಇದು ಬಿಜೆಪಿ ಚುನಾವಣಾ ಪ್ರಚಾರದ ಸುದ್ದಿ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಬಿಜೆಪಿಯಿಂದ ಸ್ಪರ್ಧಿಸಿರುವ ಶೋಭಾ ಕರಂದ್ಲಾಜೆ ಅವರು ಇಲ್ಲಿನ ಮಾಜಿ ಶಾಸಕರು ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಜೊತೆ ಮತ್ತು ಅವರ ನೂರಾರು ಬೆಂಬಲಿಗರನ್ನು ಕರ್ಕೊಂಡು ಪೆರಿಯಾರ್ ಸರ್ಕಲ್ ಇರುವಂತಹ ಅಂಬೇಡ್ಕರ್ ಸ್ಟ್ಯಾಚುನ ಮಾಲಾರ್ಪಣೆ ಮಾಡಿ ಇಲ್ಲಿ ಜನರನ್ನು ಸಂಬೋಧಿಸಿದ್ರು. ಈ ಚುನಾವಣೆಯಲ್ಲಿ ಎಂಟು ಕಾನ್ಸ್ಟಿಟ್ಯೂಯನ್ಸ್ ಕೂಡ ಅಧಿಕ ಮತಗಳಿಂದ ಅವರು ಜಯಶೀಲರಾಗ್ತಾರಂತ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ರು. ಮತ್ತೆ ಈ ಭಾಗದಲ್ಲಿ ಇರುವಂತಹ ಅಲ್ಪಸಂಖ್ಯಾತರು ಕೂಡ ಅವರಿಗೆ ಮತ ಹಾಕುವಂತ ವಿಶ್ವಾಸ ಅವ್ರಿಗಿದೆ ಅಂತ ಹೇಳಿದ್ರು. ಬನ್ನಿ ಈ ಪ್ರಚಾರದ ಬಗ್ಗೆ ಶೋಭಾ ಕರಂದ್ಲಾಜೆ ಅವರು ಏನ್ ಹೇಳ್ತಾರೆ ನಾವು ಕೇಳೋಣ. ಅಂತ ಅವರಿಗೆ ಔಷಧಿ ಕೊಡುವ ಕೆಲಸ, ಅವರಿಗೆ ಹಣ್ಣು ಕೊಡುವ ಕೆಲಸ, ಅವರಿಗೆ ಹಾಲು ಕೊಡುವ ಕೆಲಸ, ಕೊರೋನಾದಂತ ಸಂದರ್ಭದಲ್ಲಿ ಧಾನ್ಯ ಕೊಡುವಂತ ಕೆಲಸವನ್ನು ಮೋದಿ ಅವರು ಮಾಡಿದ್ದಾರೆ. ಅದಕ್ಕಾಗಿ ಹಲವಾರು ದೇಶಗಳು ಬಯಸ್ತಾ ಇದ್ದಾರೆ. ದೇಶದಲ್ಲಿ ಭಾರತದಲ್ಲಿ ಮೋದಿ ಸರ್ಕಾರ ಬರಬೇಕು, ಸೈನಿಕ ಬಯಸ್ತಾ ಇದ್ದಾನೆ ಮೋದಿ ಸರ್ಕಾರ ಬರಬೇಕು, ಬಡವ ಬಯಸ್ತಾ ಇದ್ದಾನೆ ಮೋದಿ ಸರ್ಕಾರ ಬರಬೇಕು. ಈ ದೇಶದ ಅಭಿವೃದ್ಧಿಗಾಗಿ, ಬಡವರ ಅಭಿವೃದ್ಧಿಗಾಗಿ ಮತ್ತೊಂದ್ಸರಿ ಮೋದಿ ಸರ್ಕಾರ ಬರುವುದು ಅಗತ್ಯ ಇದೆ. ಅದಕ್ಕಾಗಿ ಪುಲಕೇಶ್ ನಗರದ ನನ್ನೆಲ್ಲ ಬಂಧುಗಳು ಬರುವಂತ ಎರಡು ಮೂರು ದಿನ ಮನೆ ಮನೆಗೆ ಹೋಗಿ ಮತದಾರರ ಮನವೊಲಿಸಿ ಒಂದ್ಸರಿ ಎರಡ್ ಸರಿ ಭೇಟಿ ಮಾಡಿ ಅವರಿಗೆ ತಿಳಿಸಿ ಹೇಳಿ 26ನೇ ತಾರೀಕು ಕರ್ಕೊಂಡು ಬಂದು ಓಟು ಹಾಕಬೇಕು ಮತ್ತೆ ಹಾಕಿಸ್ಬೇಕನ್ನುವಂತ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಚುನಾವಣೆ ಹೇಗೆ ಪ್ರಚಾರ 26ನೇ ತಾರೀಕು ಚುನಾವಣೆಗೆ ಬಹಳ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಈ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಚುನಾವಣೆ ಮಾಡ್ತಾ ಇದ್ದಾರೆ. ಪುಲಕೇಶಿ ನಗರದಂತ ನಾವು ಅತ್ಯಂತ ವೀಕ್ ಇರುವಂತ ದುರ್ಬಲ ಇರುವಂತ ಕ್ಷೇತ್ರದಲ್ಲಿ ಕೂಡ ಇವತ್ತು ಉತ್ಸಾಹ ಕಾಣ್ತಾ ಇದೆ. ಮೋದಿ ಅವರನ್ನ ಮತ್ತೊಂದು ದೇಶದ ಪ್ರಧಾನಿ ಮಾಡ್ಬೇಕನ್ನುವಂತ ಉತ್ಸಾಹ ಕಾಣ್ತಾ ಇದೆ. ತುಂಬಾ ಖುಷಿಯಾಗಿದೆ. ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಈ ಕ್ಷೇತ್ರದಲ್ಲಿ ನಮ್ ಜೊತೆ ಬಂದು ನಮ್ಗೆ ಇನ್ನಷ್ಟು ಬಲ ಕೊಟ್ಟಿದೆ. JDS ಅವರು ದೇವೇಗೌಡರು ನಮ್ಗೆ ಬೆಂಬಲ ಕೊಟ್ಟಿರುವುದು ಮತ್ತಷ್ಟು ಬಲವನ್ನು ಕೊಟ್ಟಿದೆ. ನಮ್ಮ ಶಕ್ತಿ ಡಬಲ್ ಆಗಿದೆ. ಈ ಬಾರಿ ಕಳೆದ ಬಾರಿ ಎಷ್ಟು ಓಟಿಂದ ಸದಾನಂದ ಗೌಡ ಗೆದ್ದಿದ್ರು ಅದರ ಡಬಲ್ ಓಟಲ್ಲಿ ನಾವು ಗೆದ್ದಿದ್ದೀವಿ. ಪ್ರಾಂತ್ಯದಲ್ಲಿ ಅಲ್ಪಸಂಖ್ಯಾತ ಮತಗಳು ಹೆಚ್ಚಾಗಿದೆ ಮತ್ತೆ ಅಖಂಡ ಶ್ರೀನಿವಾಸ ಮತ್ತು ಫಾಲೋವರ್ಸ್ ಕೂಡ ತುಂಬಾ ಜಾಸ್ತಿ ಇದ್ದಾರೆ. ಯಾವತ್ತು ಮಾಡಿಲ್ಲ ಈ ದೇಶದಲ್ಲಿ ಯಾವುದೇ ಯೋಜನೆಯನ್ನು ಕೊಟ್ಟರೆ ಕೂಡ ಎಲ್ಲ ನಾಗರಿಕರಿಗೂ ಕೊಟ್ಟಿದೆ. ಅಲ್ಪಸಂಖ್ಯಾತಿಗೆ ಬೇರೆ, ಬಹುಸಂಖ್ಯಾತಿಗೆ ಬೇರೆ ಮಾಡಿಲ್ಲ. ಗ್ಯಾಸ್ ಕೊಟ್ರೆ ಎಲ್ರಿಗೆ ಕೊಟ್ಟಿದೀವಿ, ವಿದ್ಯುತ್ ಕೊಟ್ರೆ ಎಲ್ರಿಗೆ ಕೊಟ್ಟಿದೀವಿ, ರೇಷನ್ ಕಾರ್ಡ್ ಕೊಟ್ರೆ ಎಲ್ರಿಗೆ ಕೊಟ್ಟಿದೀವಿ, ಆಯುಷ್ಮಾನ್ ಕೊಟ್ರೆ ಎಲ್ರಿಗೂ ಕೊಟ್ಟಿದೀವಿ, ಜನೌಷಧಿ ಕೇಂದ್ರಕ್ಕೆ ಎಲ್ರೂ ಬರ್ತಿದ್ದಾರೆ. ಜಾತಿ ಮತ್ತು ಧರ್ಮ ನೋಡಿ ಮೋದಿ ಅವರು ಯೋಜನೆ ಮಾಡಿಲ್ಲ. ಇದು ನಮ್ಮ ವಿಶೇಷತೆ. ದತ್ತ, ಈ ಚುನಾವಣೆ ನಿಮ್ಮ ಅಂಕಲ್ ಹೊರಗಡೆ ಇದ್ರು ಒಂದ್ ವರ್ಷ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ, ಹೌದು, ಎಷ್ಟು ನಿಮ್ ವಿಶ್ವಾಸ ಇದೆ ಇಲ್ಲಿ ಶೋಭಾ ಕೊಟ್ಟರೆ ಮತ ಬರ್ತದೆ? ಯಾಕಂದ್ರೆ ಬಿಜೆಪಿ ಇಲ್ಲಿ 0 ಲೆವೆಲ್ ನಲ್ಲಿ ಇತ್ತು. ಸರ್ ನೋಡಿ, ಯಾಕೆ ಬಿಜೆಪಿಗೆ ಸೇರ್ಪಡೆ ಆದ್ರು ಅನ್ನೋದು ಒಂದು ಇಂಪಾರ್ಟೆನ್ಸ್ ಇದೆ. ಯಾವಾಗ ಅವ್ರಿಗೆ ಕಾಂಗ್ರೆಸ್ ಇಂದ ಅವ್ರ ಸ್ವಂತ ಪಕ್ಷದಿಂದ ಅವ್ರಿಗೆ ಅನ್ಯಾಯ ಆಯ್ತು, ಏನೇ ಆಗ್ಲಿ ಪ್ರಾಮುಖ್ಯತೆ ಕೊಟ್ಟಿಲ್ಲ ಅವ್ರು, ಆದ್ರೂ ಇನ್ಸ್ಪೈಟ್ ಅವರು ಶೋಷಣೆಗೆ ಒಳಗಾಗಿರೋಂತವ್ರವ್ರು ಅಂದ್ರೂ ಕೂಡ ಅವ್ರಿಗೆ ಸಿಗದೇ ಇರೋ ಟೈಮಲ್ಲಿ ಒಂದು ಬೆಂಬಲ ಸಿಗದಿರೋ ಟೈಮಲ್ಲಿ ಅವತ್ತಿನ ದಿವಸದಲ್ಲೂ ಬಂದಿದ್ದೆ ಬಿಜೆಪಿ. ಆದ್ರೆ ಯಾವ್ದೇ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ ಇವ್ರು ಬಿಜೆಪಿಗೆ ಸೇರ್ಕೋತಾರೆ ಮಾಡ್ತಾರೆ ಅಂತ. ಬಟ್ ಅವ್ರಿಗೆ ಒಂದ್ ಅರಿವು ಮೂಡಿದೆ, ಬಿಜೆಪಿಗೆ ಸೇರ್ಪಡೆ ಆಗ್ಬೇಕು, ಬಿಜೆಪಿಗೆ ಸೇರ್ಪಡೆ ಆದ್ರೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತೆ, ನಮಗೆ ಅವ್ರು ಸಪೋರ್ಟ್ ಮಾಡಿ ದೇವನಿಂದ ಸಪೋರ್ಟ್ ಮಾಡ್ಕೊಂಡು ಬಂದವರು, ಆ ಇನ್ಸಿಡೆಂಟ್ ಇದಲ್ಲ ಅವತ್ತಿಂದ ಸಪೋರ್ಟ್ ಮಾಡ್ಕೊಂಡ್ ಬಂದಿರೋ ಅವರೇ ಅಂತ ಅಂದು ಇವತ್ತು ನಮ್ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಒಂದು ಕಾರ್ಯಕ್ರಮಗಳು ನೋಡಿ, ಆ ನರೇಂದ್ರ ಮೋದಿ ಅವರ ಕೆಲಸಗಳನ್ನ ನೋಡಿ ಒಂದು ಇನ್ಸ್ಪೈರ್ ಆಗಿ ನಾನು ಬರಬೇಕು ಅಂತ ಹೇಳಿ ಅವರು ಬಿಜೆಪಿ ಬಂದಿದ್ದಾರೆ ಸರ್. ಆಮೇಲೆ ಇವತ್ತು ಅವ್ರು ಬಂದಿರೋದ್ರಿಂದ ಶೋಭಾಕ್ ಅವ್ರಿಗೆ ಅತಿಯಾದ ಒಂದು ತುಂಬಾ ಶಕ್ತಿ ಒಂದು ಸಿಕ್ಕಿದೆ. ನೀವೇ ನೋಡಿರ್ಬೋದು, ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಕಾಂಗ್ರೆಸ್ ತೋರ್ದು BSP ಬಂದಾಗ ಆದ್ರೂ ಕೂಡ BSP ಅನ್ನೋದು ಒಂದು ಪಕ್ಷನೇ ಇಲ್ಲಿ ಗುರುತಿಸ್ಕೊಂಡೇ ಇಲ್ಲ. ಅಂತದ್ರಲ್ಲೂ ಕೂಡ 28,000 ಮತಗಳನ್ನು ಅವ್ರು ತಗೊಂಡಿದ್ರು ಇಲ್ಲಿ. ಆದ್ರೆ ಅವ್ರು ಎಷ್ಟು ವರ್ಚಸ್ ಇದೆ ವಿತೌಟ್ ನೋಡಿ, ಏನೋ ಒಂದು ಪಕ್ಷ ಇಲ್ಲಿ ಮೊಳಕೆ ಕಟ್ಟದಿರಾ, ಒಂದು ಸುಮ್ಮನೆ ಅಖಂಡ ಶ್ರೀನಿವಾಸ ಮೂರ್ತಿಯನ್ನ ಒಂದು ಹೆಸರಲ್ಲಿ ಎಷ್ಟು ಅವ್ರಿಗೆ ವೋಟ್ಸ್ ಬಂದಿದ್ದು 28,000 ವೋಟ್ಸ್, ಅದು ಇವತ್ತು ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಏನಂದ್ ಏನಕ್ಕೆ ಅಂತಂದ್ರೆ ಜನ ಅಷ್ಟು ಜನ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ ಅಂತ ಗೊತ್ತಾಗಿ ಅವರು ಬಂದು ನಾನ್ ಸಪೋರ್ಟ್ ಮಾಡಿದೆ ಅಂತ ಬಂದಿದ್ದಾರೆ. ಶೋಭಾಕ್ ಅವ್ರಿಗೆ ಒಂದು ಧೈರ್ಯ ತುಂಬಿದ್ದಾರೆ. ಇವತ್ತು ನಮ್ಮ ಪುಲಿಕೇಶ್ ನಗರಲ್ಲಿ ಹೈಯೆಸ್ಟ್ ಲೀಡ್, ಕಂಪ್ಯಾರಿಟಿವ್ಲಿ ಇಷ್ಟು ವರ್ಷಗಳಿಂದ ಏನ್ ಲೀಡ್ ಇರ್ಲಿಲ್ಲ ಅಂತ ಲೀಡ್ ಈ ಸಲ ಕೊಟ್ಟು ನಾವ್ ಏನು ಮಾಡ್ತೀವಿ ಅಂತ ನಾನು ಇವತ್ತಿನ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್. ಕಾಂಗ್ರೆಸ್ ಭದ್ರಕೋಟೆ ಅಂತ ಹೇಳ್ಕೊಳ್ಳೋದು ಪುಲಿಕೇಶಿ ನಗರ, ಯಾಕಂದ್ರೆ ಇಲ್ಲಿ ಅಲ್ಪಸಂಖ್ಯಾತ ತುಂಬಾನೇ ಹೆಚ್ಚಾಗಿದೆ. ಮತ್ತೆ ಇಲ್ಲಿನ ಶಾಸಕರು ಶ್ರೀನಿವಾಸರವರು ಕಳೆದ 1 ವರ್ಷಗಳಲ್ಲಿ 300 ಕೋಟಿ ಎಷ್ಟು ಪ್ರಾಜೆಕ್ಟ್ ನ ತಂದಿ ಗುರ್ಲಿ ಪೂಜೆ ಮಾಡಿ ಕೆಲಸ ಕೂಡ ಪ್ರಾರಂಭ ಮಾಡಿದರೆ, ಮತ್ತೆ ಸರ್ಕಾರದ 5 ಗ್ಯಾರಂಟಿ ಕೂಡ ಜನಕ್ಕೆ ಅಭ್ಯಾಸ ಕೂಡ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ ಮಹಿಳೆಯರು ಬೇರೆಯವರು ಅಖಂಡ ಶ್ರೀನಿವಾಸ ಕೈ ಹಿಡಿದು ಕಮಲಕ್ಕೆ ಮತ ಹಾಕ್ತಾರ ಸರ್? ಹೆಣ್ಮಕ್ಳು ನಾನು ಇವಾಗ್ಲೇ ಹೇಳ್ತಿದ್ದೆ, ಹೆಣ್ಮಕ್ಳು ಎಲ್ಲರೂ ಅದೇ ಹೇಳ್ತಿರೋದು, ನಿಮ್ಮ ಫ್ರೀ ನಮ್ಗೇನು ಬೇಕಾಗಿಲ್ಲ. ನೀವು ನೋಡಿ ಇವಾಗ ಯಾರಿಗೆ ಸರ್ ಇವ್ರು ಫ್ರೀ ಕೊಡ್ತಾರೆ? ತೀರಾ ಬಡವ್ರಿಗೆ ಫ್ರೀ ಅಂತ ಇವ್ರು ಹೇಳಿ ಅನೌನ್ಸ್ ಮಾಡಿರೋದಲ್ವಾ ಸರಿ? ಅವ್ರೆಲ್ಲ
ಏನು 2,000 ರೂಪಾಯಿ ಏನೋ ಕೆಲವ್ರು ಬರ್ತಾ ಇದೆ, ಕೆಲವ್ರು ಬರ್ತಾ ಇಲ್ಲ. ಅವ್ರ ಹಸ್ಬೆಂಡ್ ಇವಾಗ ಯಾರು ಹೆಣ್ಮಕ್ಳು ಇರ್ತಾರೆ, ಅವ್ರ ಗಂಡಂದಿರಾಗಿರೋ ತಮ್ಮಂದಿರಾಗಿರೋ ಅಣ್ಣಂದಿರಾಗಿರ್ಬೋದು, ಏನ್ ಕೆಲಸ ಮಾಡ್ತಾರೆ ಸರ್? ಏನೋ ಕೂಲಿನಲ್ಲಿ ಕೆಲಸಗಳು ಮಾಡ್ತಾರೆ, ಆಟೋಗಳು ಓಡಿಸ್ತಾರೆ, ಕ್ಯಾಬ್ಗಳು ಓಡಿಸ್ತಾರೆ. ನೀವು ಇಲ್ಲಿ 2,000 ರೂಪಾಯಿ ಕೊಟ್ಬಿಟ್ಟು ಅಲ್ಲಿ 15,000 ದುಡಿಮೆ ಕಿತ್ಕೊಂಡ್ಬಿಟ್ಟಿರಲ್ಲ ಸರ್, ಎಲ್ಲಿ ಸರ್ ನಂಬ್ತಾರಿನಾ? ನಾವು ಅವ್ರು ಜನ ಹೇಳ್ತಿರೋದು ಅಷ್ಟೇ, ಫ್ರೀ ಬೀಸ್ ಬೇಡ ನಮ್ಗೆ. ನಾವು ಕಷ್ಟಪಟ್ಟು ದುಡಿಮೆ ಮಾಡಿ ನಾವು ಇದ್ ಮಾಡ್ತೀರಿ. ಮೊದ್ಲೆಲ್ಲ ಹೆಂಗಿತ್ತು ವ್ಯವಸ್ಥೆ ಅದೇ ತರ ಮಾಡಿ. ಇವತ್ತು ನಮ್ಮ ಕರ್ನಾಟಕಕ್ಕೆ ಏನು ಬರಗಾಲ ಬಂದಿದೆ, ಆ ಬರಗಾಲದಿಂದ ಆಚೆ ಬಂದು ನಮ್ಗೆ ಫಸ್ಟ್ ನೆಮ್ಮದಿಯಾಗೆ ನಾವು ಕೆಲಸ ಮಾಡ್ಕೊಂಡು ನಾವು ದುಡಿದಿದ್ದೋ ಆತರ ಮಾಡ್ಕೊಡಿ ಅಂತಾನೆ ಅವ್ರು ಸರ್ಕಾರಕ್ಕೆ ಮನವಿ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಹೆಣ್ಮಕ್ಳು ಬಾರಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಇವತ್ತು ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇವತ್ತಲ್ಲ ನಾಳೆ ಎಲ್ಲ ನಾವು ಸೀನಣ್ಣಂಗೆ ಸಪೋರ್ಟ್ ಇರ್ತೀವಿ. ಇಲ್ಲಿ ಎಸ್ಪೆಷಲಿ ನಮ್ಮ ಪುರಗೇಶ್ ನಗರದಲ್ಲಿ ಸೀನಣ್ಣಂಗೆ ನಾವು ಸಪೋರ್ಟ್ ಇರ್ತೀರಿ, ನೀವು ಮಾಡಿ ಅಣ್ಣ ನಾವು ಮುಂದೆ ಇರ್ತೀರ ಅಂತ. ಹೇಗಾದ್ರೆ ಒಂದಲ್ಲ ಎರಡಲ್ಲ ಸಾರ್ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದಾರೆ, ಹಲವಾರು ತರ ಆ ಹೆಣ್ಮಕ್ಳಿಗೆ ವ್ಯವಸ್ಥೆಗಳು ಮಾಡ್ಕೊಟ್ಟಿದ್ದಾರೆ, ರೇಷನ್ ಕಿಟ್ಗಳು ಡೊನೇಷನ್ಗಳು ಮಾಡಿದ್ದಾರೆ ಸರ್. ನೋಡ್ಕೊಂಡಿರೋಂಥದ್ದು ಏನೋ ಸರ್, ಪ್ರತಿಯೊಂದು ಹಬ್ಬಕ್ಕೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾವತ್ತರಿಗೂ ಭೇದ ಭಾವ ಮಾಡಿಲ್ಲ. ಆಕ್ಚುಲಿ ಯಾರೋ ಮಾಡಿದ ಇನ್ಸಿಡೆಂಟ್ಗೆ ಸುಮ್ಮನೆ ಅವರು ಶೋಷಣೆಗೆ ಒಳಗಾದ್ರು, ಪಾಪ ಅವ್ರು ಯಾವ್ದ್ರಲ್ಲಿ ಇನ್ವಾಲ್ವ್ ಆಗಿರ್ಲಿಲ್ಲ. ಬಟ್ ಜನಕ್ಕೆ ಏನಂದ್ರೆ ತಿಳುವಳಿಕೆ ತಿಳಿಸಿಲ್ಲ ಸರಿಯಾಗಿ. ನಮ್ಮ ಯಾರು ಲೀಡರ್ಸ್ ಇದಾರೆ ಅವರು ಜನಗಳಿಗೆ ಬೇರೆ ತರ ಹೇಳಿ ಯಾಮಾರಿಸಿ ಜನಗಳು ದಿಕ್ಕು ತಪ್ಪಿಸ್ಬಿಟ್ರು ಪಾಪ. ಅದಕ್ಕೆ ಅವ್ರಿಗೆ ಒಂದು ಪ್ರಾಬ್ಲಮ್ ಆಯ್ತು. ಬಟ್ ಪ್ರಾಬ್ಲಮ್ ಆಗಿದ್ದು ಒಳ್ಳೇದೇ ಅಂತ ಹೇಳ್ಬೋದು. ಇವತ್ತು ಅವ್ರು ಬಿಜೆಪಿಗೆ ಸೇರಿಕೊಂಡು ಬಿಜೆಪಿನ ಇವತ್ತು ಮೋದಿ ಅವ್ರಿಗೆ ಒಂದು ಕ್ಷೇತ್ರದಿಂದ ಕೂಡ ಸಪೋರ್ಟ್ ಮಾಡ್ಬೇಕಂತ ಬಂದಿದ್ದಾರೆ. ಥ್ಯಾಂಕ್ ಯು.